ಜ್ಯೋತಿರ್ಭೀಮೇಶ್ವರ ವ್ರತ. ಆಷಾಢ ಮಾಸದ ಕೊನೆಯ ದಿನ ಅಂದರೆ ಅಮಾವಾಸ್ಯೆಯ ದಿನ ಈ ವ್ರತವನ್ನು ಆಚರಿಸುವ ರೂಢಿ ಹಿಂದಿನಿಂದಲೂ ಬಂದಿದೆ. ಮದುವೆಯಾದ ಹೆಣ್ಣುಮಕ್ಕಳು 9 ವರ್ಷ ಈ ವ್ರತವನ್ನು ಆಚರಿಸಿ ಸಹೋದರರಿಗೆ ಬೆಳ್ಳಿ ದೀಪವನ್ನು ಉಡುಗೊರೆಯಾಗಿ ಕೊಡಬೇಕು. ಹೆಣ್ಣು ಮಗು ಹುಟ್ಟಿದಾಗಿನಿಂದಲೂ ಪ್ರತಿ ವರ್ಷ ಈಶ್ವರನ ಪೂಜೆ ಮಾಡಿಸಿ ಅರಿಶಿಣದ ದಾರವನ್ನು ಬಲಗೈಗೆ ಕಟ್ಟಬೇಕು. ಗಂಡು ಮಕ್ಕಳು ಸಹೋದರಿಯರಿಗೆ ಭಂಡಾರವನ್ನು ಒಡೆದುಕೊಟ್ಟು ತಾಂಬೂಲ ಸ್ವೀಕರಿಸಬೇಕು. ಆ ದಿನ ಅಭ್ಯಂಜನ ಮಾಡಿ ದೇವರ ಮುಂದೆ ತಟ್ಟೆಯಲ್ಲಿ ಅಕ್ಕಿ ಇಟ್ಟು 2 ಬೆಳ್ಳಿ ಕಂಬಗಳನ್ನಿಟ್ಟು ಬಲ ಕಂಬಕ್ಕೆ ಅರಿಶಿಣದ ದಾರ ಹೂವಿನೊಡನೆ ಕಟ್ಟಿ ದೀಪ ಬೆಳಗಬೇಕು. ಜ್ಯೋತಿರ್ಭೀಮೇಶ್ವರನ ಆವಾಹನೆಯ ನಂತರ ಹೂವು ಪತ್ರೆಗಳಿಂದ ಪೂಜಿಸಿ ಹೂರಣದ ಕಡುಬು ನೈವೇದ್ಯ ಮಾಡಬೇಕು. ಸಹೋದರರ ಹತ್ತಿರ ಮೊಡಕೈನಿಂದ ಹೊಸ್ತಲ ಮೇಲಿಟ್ಟ ಕಡುಬನ್ನು ಒಡಿಸಿಕೊಂಡು ಯಥಾಶಕ್ತಿ ದಕ್ಷಿಣೆ ಇಟ್ಟು ತಾಂಬೂಲ ಕೊಡಬೇಕು. ಸುಮಂಗಲಿಯರಿಗೆ ಅರಿಶಿಣ ಕುಂಕುಮ ತಾಂಬೂಲ ಕೊಟ್ಟು ಈ ವ್ರತದ ಮಹತ್ವದ ಕಥೆಯನ್ನು ಕೈಯಲ್ಲಿ ಅಕ್ಷತೆ ಪುಷ್ಪ ಹಿಡಿದು ಹಾಡಿನ ರೂಪದಲ್ಲಿ ಹಾಡಬೇಕು. ಧರೆಯ ಮೇಲೆ ಒಬ್ಬ ವೈದಿಕ ಬ್ರಾಹ್ಮಣಗೆ ಇರುವರೇಳು ಮಂದಿ ಕನ್ನಿಕೇರು. ಎಲ್ಲಕ್ಕೆ ಕಿರಿಯವಳ ಧಾರೆಯ ನೆರೆದನೆ ಅಳಿದ ಕೌಮಾರಗೆ ಹಣವಿನಾಸೆಗೆ. ಆ ಮಾತ ಪಿತೃಗಳು ಅತಿ ದುಃಖದಿಂದಲಿ ಆರುಣ್ಯದೊಳಗೆ ಅವರಿಬ್ಬರಿರಿಸಿ ಘೋರೆಂಬ ಕಾರು ಮಳೆ ಎದುರಾಗಿ ಬರುತ್ತಿರಲು ಅರಸು ಬಂದನೆ ತನ್ನ ನಿಜ ಆಲಯಕ್ಕೆ. ಆಗ ಸಮಯದಲ್ಲೊಬ್ಬ ಗೋಗಳನ್ನೇ ಹೊಡಕೊಂಡು ಗೋಗಳು ಬರುವುದನ್ನು ತರುಣಿ ಕಂಡು ಏನು ಕಾರಣವೆಂದು ಗೋಪಾಲಕರ ಕೇಳಲು ಭೀಮನ ಅಮಾವಾಸ್ಯೆ ವ್ರತವು ಲೋಕದೊಳಗೆ. ಇಂದಿಗೊರುಷದಲ್ಲಿ ನಮ್ಮ ತಂದೆ ತಾಯಿಯ ಮನೆಯಲ್ಲಿ ಮಾಡಿದ್ದ ವ್ರತವನ ಮರೆತೆನೆಂದು ಈಗ ಗೋಗಳು ಬಂದು ನೆನಪು ಮಾಡಿದವೆಂದು ಅಂಗನೆಯು ಅತಿ ಹರ್ಷದಲ್ಲಿದ್ದಳು. ಆ ಯಮುನೆ ತೀರದಲ್ಲಿ ಬೇಗನೆಯೇ ಮಡಿಯುಟ್ಟು ದೇವಾಂಗ ಪಟ್ಟೆ ವಸ್ತ್ರವನ್ನೇ ಹುಟ್ಟು ತೋರ ಮರಳನೆ ತೆಗೆದು ಕಾಲದೀವಿಗೆ ಮಾಡಿ ನಾರು ಬತ್ತಿಗೆ ನೀರು ಎಣ್ಣೆ ಎರೆದಳು. ಉಂಡೆ ಮರಳನೆ ತೆಗೆದು ಭಂಡಾರವನೆ ಮಾಡಿ ಗಂಧಾಕ್ಷತೆ ಪುಷ್ಪ ಧೂಪ ದೀಪ ಸಂಭ್ರಮದಿಂದ ಗೋಗಳನ್ನೆದುರುಗೊಂಡು ಪೂಜೆ ಮಾಡಿ ಅಂಗನೆಯು ಅತಿ ಹರ್ಷದಲ್ಲಿದ್ದಳು. ಇಂದಿಗೊರುಷದಲ್ಲಿ ನಮ್ಮ ತಂದೆ ತಾಯಿಯ ಮನೆಯಲ್ಲಿ ಭಂಡಾರವನೆ ತಮ್ಮ ಒಡೆದಿದ್ದನು. ಇಂದು ಭಂಡಾರವನ್ನು ಒಡೆಯೋರ್ಯಾರಿಲ್ಲವೆಂದು ಅಂಗನೆಯು ತುಂಬಿದಳೆ ಅರಳುಗಣ್ಣು. ಒಡ ಹುಟ್ಟಿದೋ ನೆನೆದು ಒಡನೆ ದುಃಖವ ತಾಳಿ ಮಡದಿತ ಮನದೋಳ್ ಮರುಗುತ್ತಿರಲು. ಜಡೆಯ ಶಂಕರನು ಪಾರ್ವತಿಯು ಬರುತ್ತಿರಲು ನರ ಮನುಷ್ಯ ವಾರ್ತೆನ ನೋಡಿ ತಿಳಿಕೋ. ಯಾವಾಗಲೂ ನೀನು ಹೀಗೆ ಪೇಳುವೆ ಎಂದು ಆರಾಯ ನುಡಿದನೆ ರಾಣಿಯೊಡನೆ. ದೇವೋತ್ತಮರ ಭೂಲೋಕ ಸಂಚಾರ ನೋಡದೆ ಹೋಗೋದು ನಮಗೆ ಉಚಿತವಲ್ಲ ಅಂದ ಮಾತನೆ ಕೇಳಿ ಶಂಭು ಶಂಕರ ತಾನು ರಂಭೆನ ಒಡಗೊಂಡು ಪುರಕ್ಕೆ ಬರಲು ತಂದು ಕಮಂಡಲದ ಉದಕವನೆ ತಳೆಯಲು ಭೂಮಂಡಲದ ಪತಿಗೆ ಮೂರ್ಛೆ ತಿಳಿದವು. ಮೂರ್ಛೆನ ತಿಳಿದೆದ್ದು ತಂದೆ ತಾಯಿಯ ನೆನೆದು ಆತ ಬಂದನೆ ತನ್ನ ನೆಲೆಯೂರಿಗೆ. ಮಾಣಿಕ್ಯ ಮಂಗಳ ಮೈಥಿಲಿ ವೃಕ್ಷದ ಜಗವೆಲ್ಲ ಮಂಗಳಮಯವಾಯಿತು. ಒಣಗಿದ್ದ ಮರ ಚಿಗುರ್ತು ಹರಿಯುತ್ತಿದೆ ಜಲಗಳು ಜಗವೆಲ್ಲ ಮಂಗಳಮಯವಾಯಿತು. ಜಯ ಮಂಗಳ ಶುಭ ಮಂಗಳ.